Jai Shri Gurudev, welcome to Business Studies online class. Today we are going to study advantages of divisional structure. Okay, advantages of divisional structure antandre yenu ante ivattu tilkollike hogta idini. In the previous classes I have already explained, okay, different types of structure, functional and divisional anta helidivi. Divisional functional antandre adu different departments irutte, department under different products ana madodu yadu adu study functional idu divisional, and advantages of functional, disadvantages of functional structure anta ishtanka naavu kalthukondvi. Ivattu naavu kalthukollike hogta irodu advantages of the divisional structure. Divisional structure andre already gottide. Functional structure aada nantra andre, functional structure andre different departments ana nemaka maadi aada nantra different padarthagalige ade functional structure na add aagi hogutte anta, cosmetics agirli, garments agirli, athara different padarthakke different functional structure ide anta naavu tilkondidvi. Okay, ade divisional structure nalli advantages yenalla barutte, yava riti advantages ade divisional structure alli naavu maartivi anodna ivattu naavu tilkolakke hogtaru. Adalli modalnedu accountability. Accountability andre it can easily be seen which department is successful in making profits which are bearing loss. Different department maadi aayit now aitha functional structure maadi aayit now, aa functionally advantages disadvantages tilkonda aayit now. Divisional structure antandre different department andre different padarthakke ondu functional structure ide anta nanu helide. Iga cosmetics antandre cosmetics ge ondu functional structure ide andre ashtu departments aa cosmetics ge ide. इनोंदु गार्मेंट्स अष्टु डिपार्टमेंट्स अंदरे फंक्शनल स्ट्रक्चर अल्ली एनेल्ला डिपार्टमेंट इदे, मार्केटिंग, एडवर्टाइजिंग, पर्चेस, सेल, ह्यूमन रिसोर्सेस, रिसर्च एंड डेवलपमेंट, एनेल्ला फंक्शनल स्ट्रक्चर अल्ली बरुत्ते. ओंदोंदु पदार्थक्कू आ फंक्शनल स्ट्रक्चर संबंध बर्ता होगुत्ते हौदल्ल. अदे तरने इल्ली अड्वांटेजेस एनिदे डिविजनल स्ट्रक्चर नल्ली अंतंद्रे, ईग ओंदु कॉस्मेटिक्स नडेयता इदे अदक्के फंक्शनल स्ट्रक्चर कूड इदे. आवग पर्टिक्युलर कॉन्सेंट्रेशन पर्टिक्युलर पदार्थद मेले पर्टिक्युलर डिपार्टमेंट मेले स्टिक ऑन आगिरुत्ते नम्दु हौदल्ल. ಯಾವ ರೀತಿ ಅದು ಯಾವ ರೀತಿ ನಾವು ಪ್ರಾಫಿಟ್ ಮಾಡ್ಲಿಕ್ಕೆ ಆಗ್ತಾ ಇದೆ, ಆ ಡಿಪಾರ್ಟ್ಮೆಂಟ್ ಪ್ರಾಫಿಟ್ ಅಲ್ಲಿ ನಡೀತಾ ಇದೆಯಾ ಇಲ್ಲ ಅದು ಯಾವದರೂ ಲಾಸ್ ಗೆ ಏನಾದರೂ ಹೋಗ್ತಾ ಇದೆಯಾ, ಆ ತರ ಲಾಸ್ ಹೋಗ್ತಾ ಇದ್ರೆ ನಾವು ಯಾವ ರೀತಿ ಪ್ಲಾನ್ ಅನ್ನು ಟ್ವಿಸ್ಟ್ ಮಾಡಬೇಕು, ಯಾವ ರೀತಿ ಪ್ಲಾನ್ ಅನ್ನು ಇಂಪ್ಲಿಮೆಂಟ್ ಮಾಡಬೇಕು, ಈ ತರ ಒಂದು ಪ್ಲಾನ್ ಮಾಡಕ್ಕೆ ನಮಗೆ ಈಜಿ ಆಗುತ್ತೆ. ಯಾಕೆ ನಾವು ಅದು ಒಂದರ ಮೇಲೆ ಕಾನ್ಸಂಟ್ರೇಷನ್ ಕೊಟ್ರೆ ಸಾಕು ಹೌದಲ್ವಾ. ಈಗ ನನಗೆ ಆರು ಸಬ್ಜೆಕ್ಟ್ಗೂ ನಾನೇ ಕಾನ್ಸಂಟ್ರೇಟ್ ಮಾಡಬೇಕು ಅಂತಂದ್ರೆ ಏನಾಗುತ್ತೆ, ಆಗಲ್ಲ, ಕ್ಲಂಜಿನೆಸ್ ಬರುತ್ತೆ, ಅಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ, ಲಾಟ್ಸ್ ಆಫ್ ಕ್ರೈಸಿಸ್ ಅದರಲ್ಲಿ ಕಾಣಿಸ್ಕೊಳ್ತಾ ಶುರು. ಅದೇ ಪರ್ಟಿಕ್ಯುಲರ್ ಒಂದು ಸಬ್ಜೆಕ್ಟ್ ಮೇಲೇನೆ ನಾನು ಕಾನ್ಸಂಟ್ರೇಟ್ ಮಾಡೋದಾದ್ರೆ ಪೂರ್ತಿ ಕಾನ್ಸಂಟ್ರೇಷನ್ ಒಂದೇ ಕಡೆ ಸ್ಟಿಕ್ ಆಗಿರುತ್ತೆ, ಬೇರೆ ಕಡೆ ಡೈವರ್ಟ್ ಆಗೋದಿಲ್ಲ ಹೌದಲ್ವಾ. ಅದೇ ತರನೇ ಅಕೌಂಟಬಿಲಿಟಿ ಅಂದ್ರೆ ಏನು, ನಾವು ಡಿವಿಷನ್ ಸ್ಟ್ರಕ್ಚರ್ ಅಲ್ಲಿ ಫಂಕ್ಷನಲ್ ಡಿಪಾರ್ಟ್ಮೆಂಟ್ ಅನ್ನು ಇಟ್ಕೊಂಡು ಡಿವಿಷನಲ್ ಡಿಪಾರ್ಟ್ಮೆಂಟ್ ಅಂದ್ರೆ ಕಾಸ್ಮೆಟಿಕ್ಸ್ ಡಿಪಾರ್ಟ್ಮೆಂಟ್ ಆಗಿರಬಹುದು ಇಲ್ಲ ಗಾರ್ಮೆಂಟ್ಸ್ ಆಗಿರಬಹುದು, ವಾಟ್ ಎವರ್, ಅದರಲ್ಲಿ ನಮ್ಮ ಕಾನ್ಸಂಟ್ರೇಷನ್ ಏನಿದ್ರು ಮೇಕಿಂಗ್ ಪ್ರಾಫಿಟ್ ಆರ್ ಬೇರಿಂಗ್ ಲಾಸ್. ಲಾಸ್ ಯಾಕೆ ಆಗ್ತಾ ಇದೆ ನಮಗೆ ಬೇಗ ಕಂಡುಹಿಡಿಯಬಹುದು, ಆವಾಗ ನಾವು ಆ ತಕ್ಕನಂಗೆ ಲಾಸ್ ಅನ್ನು ಸ್ಟಾಪ್ ಮಾಡೋದಕ್ಕೆ ಒಂದು ಐಡಿಯಾಸ್ ಅನ್ನು ಯೂಸ್ ಮಾಡಬಹುದು. ಈಗ ಮೇಕಿಂಗ್ ಪ್ರಾಫಿಟ್ ಅಂತಂದ್ರೆ ಆ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಯಾವ ರೀತಿ ಪ್ರಾಫಿಟ್ ಅನ್ನು ಕೊಡಬೇಕು, ಯಾವ ತರ ಪಬ್ಲಿಸಿಟಿ ಕೊಡಬೇಕು, ಪದಾರ್ಥದ ಅಡ್ವರ್ಟೈಸ್ಮೆಂಟ್ ಕೊಡಬೇಕಾ, ಪದಾರ್ಥದ ಇನ್ಫಾರ್ಮೇಷನ್ ಕೊಡಬೇಕಾ, ಇಲ್ಲ ಆ ಪದಾರ್ಥದಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ತೋರಿಸಬೇಕಾ, ಇನ್ನೋವೇಟಿವ್ ಆಗಿ ಆ ಪದಾರ್ಥದನ್ನು ತಯಾರು ಮಾಡಬೇಕಾ, ಮ್ಯಾನುಫ್ಯಾಕ್ಚರ್ ಮಾಡಬೇಕಾ, ಆ ಪೂರ್ತಿ ಕಾನ್ಸಂಟ್ರೇಷನ್ ನಮ್ಮ ಪದಾರ್ಥಕ್ಕೆ ಆ ಸಿಂಗಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ಟಿಕ್ ಆಗಿರುತ್ತೆ, ಅದಕ್ಕೆ ನಾವು ಕರೆಯೋದು ಅಕೌಂಟಬಿಲಿಟಿ. ಅದು ಮೊದಲನೇ ಅಡ್ವಾಂಟೇಜ್ ಹೌದಲ್ವಾ. ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ, ಸಪ್ರೇಟ್ ಆಗಿ ಮಾಡಿರೋದ್ರಿಂದ ನಮಗೆ ಒಂದು ನಮ್ಮ ಒಂದು ಕಾನ್ಸಂಟ್ರೇಷನ್ ಒಂದ್ರ ಮೇಲೇನೆ ಸ್ಟಿಕ್ ಆಗಿರುತ್ತೆ, ಅದಕ್ಕೆ ನಾವು ಅಕೌಂಟಬಿಲಿಟಿ. ದಿಸ್ ಇಸ್ ದ ಫಸ್ಟ್ ಅಡ್ವಾಂಟೇಜಸ್ ಆಫ್ ಡಿವಿಷನಲ್ ಸ್ಟ್ರಕ್ಚರ್. ಲೆಟ್ಸ್ ಗೋ ಫಾರ್ ದ ಸೆಕೆಂಡ್ ಒನ್, ಟೀಮ್ ವರ್ಕಿಂಗ್. ಟೀಮ್ ವರ್ಕ್ ಅಂತಂದ್ರೆ ಯೂನಿಟಿ. ಯಾವಾಗಲೂ ನಾವು ಹೇಳಿದಾಗ ಲಾಸ್ಟ್ ಕ್ಲಾಸಸ್ ಎಲ್ಲ ಕಲಿತಾಗೆ ಕೋಆರ್ಡಿನೇಷನ್ ಇರಬೇಕು ಎಂಪ್ಲಾಯೀಸ್ ಮಧ್ಯೆ. ಟಾಪ್ ಆದರೂ ಆಗಿರ್ಬೋದು, ಟಾಪ್ ಲೆವೆಲ್, ಮಿಡಲ್ ಲೆವೆಲ್ ಅಥವಾ ಲೋಯರ್ ಲೆವೆಲ್, ಲೆವೆಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಲ್ಲಿ ನಾವು ಕಲ್ತ್ಕೊಂಡಿದ್ವಿ. ಸೊ ಎಲ್ಲ ತ್ರೀ ಲೆವೆಲ್ಸ್ ಆಫ್ ಮ್ಯಾನೇಜ್ಮೆಂಟ್ ಅಲ್ಲೂ ಇಟ್ ಶುಡ್ ಬಿ ಎ ಕೋಆರ್ಡಿನೇಷನ್, ಇಟ್ ಮಸ್ಟ್ ಬಿ ಎ ಕೋಆರ್ಡಿನೇಷನ್ ಬಿಟ್ವೀನ್ ತ್ರೀ ಆಫ್ ದಿ ಲೆವೆಲ್ಸ್, ಇಸ್ನ್ ಇಟ್? ಸೊ ಆ ಥರ ಟೀಮ್ ವರ್ಕ್ ಅಂತಂದ್ರೇನು, ನಾವು ಒಂದು ಯೂನಿಟಿಯಲ್ಲಿ ಒಂದು ಕೋಆರ್ಡಿನೇಷನ್ನಲ್ಲಿ ಮಾಡುವಂಥ ಕೆಲಸಕ್ಕೆ ನಾವು ಟೀಮ್ ವರ್ಕ್ ಅಂತ ಕರಿತೀವಿ. ಅದು ಕಾಮನ್ ಆಗಿರುವಂಥ ಸೆಂಟೆನ್ಸ್. ಸೊ ಇದರಲ್ಲಿ ಕಮ್ಯುನಿಕೇಷನ್ ಮಚ್ ಎಫಿಷಿಯಂಟ್. ಕಮ್ಯುನಿಕೇಷನ್ ಎಷ್ಟು ಎಫಿಷಿಯಂಟ್ ಆಗಿರುತ್ತೆ, ಕಮ್ಯುನಿಕೇಷನ್ ಎಷ್ಟು ನಾವು ಕೋಆರ್ಡಿನೇಷನ್ ನಮ್ಮ ಎಂಪ್ಲಾಯೀಸ್ ಜೊತೆ ಇಟ್ಕೊಂಡಿರ್ತೀವಿ, ಅಷ್ಟೇ ಹೌ ಮಚ್ ಮನಿ ಟು ನೀಡ್ ಫಾರ್ ದ ಡಿವಿಷನಲ್. ಏನು ಮಾಡೋಕ್ಕೆ? ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡೋದಕ್ಕೆ. ಯಾವಾಗ ನನ್ನ ಡಿಪಾರ್ಟ್ಮೆಂಟಲ್ಲಿ ನನ್ನ ಸಬಾರ್ಡಿನೇಟ್ಸ್ ಜೊತೆ, ನನ್ನ ಎಂಪ್ಲಾಯೀಸ್ ಜೊತೆ ನಾನು ಕಮ್ಯುನಿಕೇಟ್ ಮಾಡ್ತಾ ಹೋಗ್ತೀನಿ, ಅವ್ರದ್ದು ಏನಿದೆ, ಏನಿದೆ ಅವ್ರದ್ದು ಪ್ರಾಬ್ಲಮ್, ಇಲ್ಲ ಅವ್ರದ್ದು ಪ್ಲಾನಿಂಗ್ ಏನಿದೆ, ಅವ್ರದ್ದು ಐಡಿಯಾಸ್ ಏನಿದೆ, ನಂದೇ ಐಡಿಯಾಸ್ ಏನಿದೆ, ನನ್ನ ಪ್ಲಾನಿಂಗ್ ಏನಿದೆ,
ನಮ್ಮ ಮಧ್ಯದಲ್ಲಿ ಏನು ಕೋಆರ್ಡಿನೇಷನ್ ಕಮ್ಯುನಿಕೇಶನ್ ನಡೆಯುತ್ತೆ ಎಷ್ಟು ನಾವು ಕಮ್ಯುನಿಕೇಶನ್ ಇಟ್ಕೊಳ್ತೀವಿ ಅಷ್ಟೇ ನಮಗೆ ನಾವು ಪ್ರಾಫಿಟನ್ನು ಅರ್ನ್ ಮಾಡೋದಕ್ಕೆ ದಾರಿ ಸಿಗ್ತಾ ಹೋಗುತ್ತೆ ಜೊತೆಗೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಕೂಡ ಮಾಡ್ಬೋದು ಅಂದರೆ ಇಂಪ್ರೂವ್ಮೆಂಟ್ಸ್ ಮಾಡ್ಬೋದು ಹೊಸದಾಗಿ ಏನಾದರೂ ವಿಭಿನ್ನವಾಗಿ ಕಂಡಿಡ್ಕೊಂಡು ಅದನ್ನು ನಾವು ಬಿಸ್ನೆಸ್ಗೆ ಅಪ್ಲೈ ಮಾಡ್ಬೋದು ಅದಕ್ಕೆ ನಾವು ಟೀಮ್ ವರ್ಕಿಂಗ್ ಅಂತ ಕರಿತೀವಿ ಯಾಕೆಂದರೆ ಒಗ್ಗಟ್ಟಲ್ಲಿ ನಾವು ಕೆಲಸ ಮಾಡಿದ್ರೆ ಏನೇ ಸಮಸ್ಯೆಗಳು ಬರಲಿ ಏನೇ ಕಾನ್ಫ್ಲಿಕ್ಟ್ಸ್ ಬರಲಿ ನಮ್ಮ ಬಿಸ್ನೆಸ್ನಲ್ಲಿ ಏನೇ ಬ್ಯಾರಿಯರ್ಸ್ ಬರಲಿ ನಮ್ಮ ಬಿಸ್ನೆಸ್ನಲ್ಲಿ ನಾವು ಅದನ್ನ ಈಸಿಯಾಗಿ ಮೂವ್ ಮಾಡ್ಕೊಂಡು ಹೋಗ್ಬೋದು ಅದಕ್ಕೆ ನಾವು ಟೀಮ್ ವರ್ಕಿಂಗ್ ಅಂತ ಕರಿತೀವಿ ಕಮ್ಯುನಿಕೇಷನ್ ಮಚ್ ಎಫಿಷಿಯೆಂಟ್ ಇದ್ದಷ್ಟು ಎಷ್ಟು ನೀವು ಕಮ್ಯುನಿಕೇಷನ್ ಇಟ್ಕೊಳ್ತೀರಾ ಹೌ ಮಚ್ ಮನಿ ನೀಡ್ ಫಾರ್ ದ ಡಿವಿಷನ್ ಸ್ಟ್ರಕ್ಚರ್ ಯಾವಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ನಮಗೆ ಆ ಒಂದು ಮನಿ ಅವಶ್ಯಕತೆ ಇದೆ ಬಿಸ್ನೆಸ್ಸಲ್ಲಿ ಆ ಡಿಪಾರ್ಟ್ಮೆಂಟಲ್ಲಿ ಯಾನಿಕೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಆ ತಕ್ಕಂಗೆ ನಾವು ಕೋಆರ್ಡಿನೇಷನ್ ಮೂಲಕ ಕಮ್ಯುನಿಕೇಷನ್ ಮೂಲಕ ವರ್ಕ್ ಮಾಡಿದರೆ ಒಗ್ಗಟ್ಟಿನಿಂದ ಟೀಮ್ ವರ್ಕ್ ಮಾಡಿದ್ರೆ ಆ ಒಂದು ಡಿಪಾರ್ಟ್ಮೆಂಟ್ ನಾವು ಇಂಪ್ರೂವ್ ಮಾಡ್ತಾ ಹೋಗುವ ಸೊ ದಿಸ್ ಇಸ್ ದ ಸೆಕೆಂಡ್ ಅಡ್ವಾಂಟೇಜಸ್ ಆಫ್ ಡಿವಿಷನಲ್ ಸ್ಟ್ರಕ್ಚರ್ ಲೆಟ್ಸ್ ಗೋ ಫಾರ್ ದ ಥರ್ಡ್ ಒನ್ Responsiveness to external changes. Responsible. External changes ಅಂತಂದರೆ ಫಾರ್ ಎಕ್ಸಾಂಪಲ್ ತುಂಬ ಏನೇನೋ ಕ್ರೈಸಿಸ್ ಆಗ್ತಾ ಇದೆ ಫಾರ್ ಎಕ್ಸಾಂಪಲ್ ಈಗ ಕೊರೋನಾ ಸೊ ಇದನ್ನೇ ನಮ್ಮ ಒಂದು ಸುತ್ತಮುತ್ತ ತುಂಬ ಕ್ರೈಸಿಸನ್ನು ಮಾಡ್ತಾ ಇದೆ ಯಾಕೆಂದರೆ ಈಗ ಯಾರಿಗೂ ಬಿಸ್ನೆಸ್ ಇಲ್ಲ ಎಲ್ಲ ಎಜುಕೇಷನ್ ಚೆನ್ನಾಗಿ ನಡೀತಾ ಇಲ್ಲ ಎಲ್ಲರೂ ಭಯದಿಂದ ಓಡಾಡ್ತಾ ಇದ್ದಾರೆ ಸೊ ಆದ್ರ ಒಂದು ಕ್ರೈಸಿಸ್ ನ್ಯಾಚುರಲ್ ಕ್ರೈಸಿಸ್ ಅಂತ ನಾವು ಕರಿಬೋದು ಹೌದಾ ಆವಾಗ ಇಲ್ಲೇ ಏನಾಗುತ್ತೆ ಬಿಸ್ನೆಸ್ನಲ್ಲಿ ನ್ಯಾಚುರಲ್ ಕ್ರೈಸಿಸ್ ಅಂತಂದರೆ ನ್ಯಾಚುರಲ್ ಡಿಸಾಸ್ಟರ್ ಅಂತಂದ್ರೆ ಈಗ ಬಿಸ್ನೆಸ್ಸಲ್ಲಿ ಇವಾಗ ನೋಡಿ ಈಗ ಬಿಸ್ನೆಸ್ ಪೀಪಲ್ಸ್ಗೆ ಆಲ್ಮೋಸ್ಟ್ ಜಾಬ್ಲೆಸ್ ಆಗಿ ತುಂಬ ಜನ ಮನೆಯಲ್ಲಿದ್ದಾರೆ ಆಲ್ಮೋಸ್ಟ್ ಯಾವುದೇ ರೀತಿಯಾದ ಬಿಸ್ನೆಸ್ ನಡೀತಲ್ಲ ಅದಕ್ಕೆ ಇಟ್ಕೊಂಡಿರೋ ಒಂದು ಸ್ಪೇರ್ ಆಗಿರೋವಂಥ ಒಂದು ಐಡಿಯಾಸ್ ಏನು ಮಾಡ್ಬೋದು ನೆಕ್ಸ್ಟ್ ಇಲ್ಲ ಮುಂಚಿತವಾಗಿ ನಾನು ಪ್ಲ್ಯಾನ್ ಮಾಡ್ಕೊಂಡು ಅಕಸ್ಮಾತ್ ಏನಾದ್ರು ರೆಡಿ ಮಾಡ್ಕೊಂಡಿದ್ರೆ ಅವಾಗೇನಾಗುತ್ತೆ ನಾನು ಆ ರೆಡಿ ಮಾಡ್ಕೊಂಡಿರೋ ಪ್ಲ್ಯಾನನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತೀನಿ ನಾವು ಮುಂಚಿತವಾಗೇ ಪ್ರೀ ಪ್ಲ್ಯಾನ್ ಮಾಡಿಕೊಂಡ್ರೆ ಇಲ್ಲ ಫಿನಾನ್ಸ್ ಕ್ರೈಸಿಸ್ ಆಗುತ್ತೆ ಟ್ರೇಡ್ ಯೂನಿಯನ್ ಆಗುತ್ತೆ ಫಿನಾನ್ಷಿಯಲಿ ನಮಗೆ ಫುಲ್ ಬಿದ್ದೋಗ್ತೀವಿ ಫಿನಾನ್ಷಿಯಲಿ ನಾವು ಫುಲ್ಲು ಲಾಸ್ ಮಾಡಿಕೊಂಡು ಕೈನಲ್ಲಿ ಏನು ಬಜೆಟ್ ಇಲ್ದಲೇ ನಾವು ಬಿಸ್ನೆಸ್ನ ಕಂಟಿನ್ಯೂ ಮಾಡೋಕ್ಕೆ ಆಗ್ತಾ ಇಲ್ಲ ಅದು ಅಲ್ಲೇ ಸ್ಟಾಪ್ ಆಗಿದೆ ಸೊ ಏನಾಗುತ್ತೆ ರೆಸ್ಪಾನ್ಸಿವ್ನೆಸ್ ಟು ಎಕ್ಸ್ಟರ್ನಲ್ ಚೇಂಜಸ್ ಅಂತಂದರೆ ಇಟ್ ಈಸ್ ಫೋಕಸ್ ಆನ್ ಇಟ್ಸ್ ಓನ್ ಪ್ರಾಡಕ್ಟ್ ಇಟ್ ಹೆಲ್ಪ್ಸ್ ಟು ಫೋಕಸ್ ಬೆಟರ್ ಫ್ಯಾಕ್ಟರ್ ಅಂತಂದ್ರೇನು ಆ ಒಂದು ರೆಸ್ಪಾನ್ಸಿವ್ನೆಸ್ ಎಕ್ಸ್ಟರ್ನಲ್ ಚೇಂಜಸ್ ಆಗೋವಂಥ ರೆಸ್ಪಾನ್ಸಿವ್ನೆಸ್ ಏನಾದರೂ ನಮ್ಮಲ್ಲಿ ಇದ್ದಲ್ಲಿ ಏನಾಗುತ್ತೆ ಇಟ್ ಫೋಕಸ್ ಆನ್ ಇಟ್ಸ್ ಓನ್ ಪ್ರಾಡಕ್ಟ್ ನಮ್ಮ ಒಂದು ಟಾರ್ಗೆಟ್ ಏನು ಆ ಒಂದು ಕೆಲಸ ನಾನು ಏನು ಮಾಡ್ತಾ ಇದ್ದೆ ಬೇರೆ ಕಡೆ ಆಚೆ ಆಚೆಲ್ಲ ಮೈಂಡ್ ಏನು ಡೈವರ್ಟ್ ಆಗದಲೆ ಒಂದೇ ಪದಾರ್ಥದ ಮೇಲೆ ನಮ್ಮ ಮೈಂಡು ಸ್ಟಿಕ್ ಆಗಿರುತ್ತೆ ಅದ್ರ ಮೇಲೆ ನಾವು ಫೋಕಸ್ ಮಾಡ್ತೀವಿ ಆ ಥರ ಫೋಕಸ್ ಮಾಡುವಾಗ ಪ್ರೆಸೆಂಟ್ಗೂ ಫ್ಯೂಚರ್ಗೂ ಎಲ್ಲ ರೀತಿಯಾದಂಥ ಒಂದು ಪ್ಲಾನಿಂಗನ್ನು ನಾವು ಮಾಡಿಕೊಂಡು ಇಟ್ಕೊಂಡಿರ್ತೀವಿ ಹೌದಲ್ವಾ ಸೊ ಅದಕ್ಕೆ ನಾವು ರೆಸ್ಪಾನ್ಸಿವ್ನೆಸ್ ಟು ಎಕ್ಸ್ಟರ್ನಲ್ ಚೇಂಜಸ್ ಅಂದರೆ ಫಾರ್ ಎಕ್ಸಾಂಪಲ್ ಯಾವ ರೀತಿಯಾದ ಚೇಂಜಸ್ ಆಗೋಕ್ಕೆ ಚಾನ್ಸಸ್ ಇದೆ ನಾವು ಪ್ಲಾನಿಂಗ್ ಮಾಡ್ಕೊಳ್ಳೋದು ಯಾವ ರೀತಿ ಆಗಬಹುದು ನ್ಯಾಚುರಲ್ ಡಿಸಾಸ್ಟರ್ ಆಗಿರ್ಬೋದು ಫಿನಾನ್ಷಿಯಲ್ ಕ್ರೈಸಿಸ್ ಆಗಿರ್ಬೋದು ಟ್ರೇಡ್ ಯೂನಿಯನ್ ಆಗಿರ್ಬೋದು ಏನಾದರೂ ಒಂದು ಬ್ಯಾರಿಯರ್ ಇಲ್ಲ ಕಾನ್ಫ್ಲಿಕ್ಸ್ ನಮ್ಮ ಎದುರು ಆಗ್ತಾನೆ ಇರುತ್ತೆ ಬಿಸ್ನೆಸ್ನಲ್ಲಿ ಈಗ ನ್ಯಾಚುರಲ್ ಈಗ ನಡೀತಾ ಇದೆಯಲ್ಲ ನ್ಯಾಚುರಲ್ಲೇ ನಡೀತಾರೆ ಅದು ಕೊರೋನಾಗ ಹೌದಲ್ವಾ ಸೊ ಅದೇ ಥರನೇ ನಾವು ಮುಂಚಿತವಾಗಿಯೇ ಆ ಒಂದು ಫೋಕಸ್ ಮಾಡಿ ಆ ಒಂದು ಪದಾರ್ಥದ ಮೇಲೆ ಆ ಒಂದು ಡಿಪಾರ್ಟ್ಮೆಂಟ್ ಮೇಲೆ ನಾವು ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಾವು ಫ್ಯೂಚರ್ನಲ್ಲಿ ಪ್ರೆಸೆಂಟ್ ಮತ್ತು ಫ್ಯೂಚರ್ನಲ್ಲಿ ಆಗುವಂಥ ಎಲ್ಲ ಕ್ರೈಸಿಸ್ ಏನಿದೆ ಅದನ್ನು ನಾವು ತಡೆ ಇಡ್ಬೋದು ಅಕಸ್ಮಾತ್ ನಾವು ಅದಕ್ಕೆ ಸ್ಟಾಪ್ ಮಾಡಲಿಕ್ಕಾಗಿಲ್ಲ ಅಂತಂದ್ರೂ ಆ ಪ್ರಾಬ್ಲಮಿಂದ ನಾವು ಹೊರಬರ್ಬೋದು ಓಕೆ ದಿಸ್ ಇಸ್ ದ ಥರ್ಡ್ ಅಡ್ವಾಂಟೇಜಸ್ ಆಫ್ ಡಿವಿಷನಲ್ ಸ್ಟ್ರಕ್ಚರ್ ಲೆಟ್ಸ್ ಗೋ ಫಾರ್ ದ ಫೋರ್ತ್ ಒನ್ ಆರ್ಗನೈಸೇಷನಲ್ ಕಲ್ಚರ್ ಆರ್ಗನೈಸೇಷನ್ ಕಲ್ಚರ್ ಇಸ್ ನಥಿಂಗ್ ಬಟ್ ಇಟ್ ಹೆಲ್ಪ್ಸ್ ದ ಪೀಪಲ್ ಇಂಟರಾಕ್ಟ್ ಬೆಟರ್ ವಿತ್ ಈಚ್ ಅದರ್ ಕ್ರಿಯೇಟ್ಸ್ ಬಾಂಡ್ ಬಿಟ್ವೀನ್ ದೆಮ್ ಆರ್ಗನೈಸೇಷನ್ ಕಲ್ಚರ್ ಅಂದರೆ ಒಂದು ಆರ್ಗನೈಸೇಷನಲ್ ಅಂತ ಸ್ಟಾರ್ಟ್ ಆಯಿತು ಅಂತಂದರೆ ಅದರದೇ ಆದ ರೂಲ್ಸು ರೆಗ್ಯುಲೇಷನು ಪಾಲಿಸಿ ಡಿಸಿಪ್ಲಿನ್ ಎಲ್ಲ ಆಟೋಮ್ಯಾಟಿಕ್ಕಾಗಿ ನಾವು ಜಸ್ಟ್ ಫಾರ್ ದ ಫಾರ್ಮ್ಯಾಲಿಟೀಸ್ ಅನ್ನೋ ಥರ ನಾವು ಮುಂದೆ ಹೋಗ್ತಾ ಇರ್ಬೋದು ಅದನ್ನು ಒಬೆ ಮಾಡಿಕೊಂಡು ಹೌದಲ್ವಾ ಸೊ ಆವಾಗಲೇ ಏನಾಗುತ್ತೆ ಆ ಒಂದು ಇಂಟರ್ಯಾಕ್ಷನ್ ಆ ಒಂದು ಚೌಕಟ್ಟಿನಲ್ಲಿ ಆ ಒಂದು ಬಿಸ್ನೆಸ್ನಿಂದ ಒಳಗೆ ಎಲ್ಲರೂ ಅದನ್ನೇ ಫಾಲೋ ಮಾಡ್ತಾ ಇದ್ರೆ ಎಲ್ಲರ ಮಧ್ಯೆ ಇಂಟರ್ಯಾಕ್ಟ್ ಮಾಡೋದಕ್ಕೆ ಒಳ್ಳೆ ಬೆಟರ್ ಆಪ್ಷನ್ ಸಿಗುತ್ತೆ ಇಟ್ ಹೆಲ್ಪ್ಸ್ ಪೀಪಲ್ ಇಂಟರ್ಯಾಕ್ಟ್ ಬೆಟರ್ ವಿತ್ ಈಚ್ ಅದರ್ ಒಬ್ರಿನೊಬ್ರು ಮಾತಾಡಿಸಿ ಕಮ್ಯುನಿಕೇಟ್ ಮಾಡಿ ಕೋಆರ್ಡಿನೇಷನಿಂದ ಒಗ್ಗಟ್ಟಿನಲ್ಲಿ ಕೆಲಸ ಮಾಡುವಂಥ ಒಂದು ಕಾರ್ಯಗಳು ಹೌದಾ ಅದರಲ್ಲಿ ಅವಾಗ ಏನಾಗುತ್ತೆ ಕ್ರಿಯೇಟ್ಸ್ ಬಾಂಡ್ ಬಿಟ್ವೀನ್ ದೆಮ್ ಅವರ ಮಧ್ಯದಲ್ಲಿ ಒಂದು ಬಾಂಡಿಂಗ್ ಬೆಳೆಯುತ್ತೆ ಒಂದು ರಿಲೇಷನ್ಶಿಪ್ ಬೆಳೆಯುತ್ತೆ ಥ್ರೀ ಎಲ್ಲ ಡಿಪಾರ್ಟ್ಮೆಂಟ್ಸಿಂದನೂ ಅಷ್ಟೇ ಒಂದು ರಿಲೇಷನ್ಶಿಪ್ ಬೆಳೆಯುತ್ತೆ ಸೊ ಈಗ ನನಗೆ ಆ ಡಿಪಾರ್ಟ್ಮೆಂಟ್ ಇರ್ಕೊಂಡ್ರೆ ಆಗಲ್ಲ ಈ ಡಿಪಾರ್ಟ್ಮೆಂಟ್ ನನಗೆ ಆಗಲ್ಲ ಆ ಥರ ಮಾಡಿದ್ರೆ ಬಿಸ್ನೆಸ್ ಮಾಡಲಿಕ್ಕೆ ಆಗೋದಿಲ್ಲ ಯಾಕಂದರೆ ಒಂದು ಡಿಪಾರ್ಟ್ಮೆಂಟಿಂದ ಮಾತ್ರ ಅಲ್ಲ ಬಿಸ್ನೆಸ್ ರನ್ ಮಾಡಲಿಕ್ಕೆ ಆಗ್ತಾರೆ ಎಲ್ಲ ಡಿಪಾರ್ಟ್ಮೆಂಟ್ಸು ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಮಾತ್ರ ನಾವು
ಬಿಸ್ನೆಸ್ ನಲ್ಲಿ ಮುಂದುವರಿಲಿಕ್ಕೆ ಆಗೋದು ಹೌದಲ್ವಾ. ಸೊ ಅವಾಗ ಏನಾಗುತ್ತೆ, ಆರ್ಗನೈಸೇಷನ್ ಕಲ್ಚರ್ ಅಂತಂದ್ರೆ ನೀವು ಈ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಬೇಡಿ, ನೀವು ಅವ್ರ ಹತ್ರ ಮಾತಾಡಬೇಡಿ, ನಿಮ್ಮ ಪಡಿ ನೀವು ಮಾಡಿ ಅವ್ರ ಪಡಿಗೆ ಅವ್ರ ಕೆಲಸ ಮಾಡಿ ಅಂತ ಡಿವೈಡ್ ಮಾಡಿ ಇರ್ತಾರ? ಇಲ್ಲ, ಎಲ್ಲ ಡಿಪಾರ್ಟ್ಮೆಂಟು ಒಂದು ಆರ್ಗನೈಸೇಷನ್ದೇ. ಸೊ ಅವರು ಏನೋ ಒಂದು ಕಲ್ಚರ್ ಮಾಡಿರ್ತಾರೆ, ಏನೋ ಒಂದು ಪಾಲಿಸಿ ರೂಲ್ಸ್ ರೆಗ್ಯುಲೇಷನ್ಸ್ನ ಅಪ್ಲೈ ಮಾಡಿರ್ತಾರೆ, ಇಂಪ್ಲಿಮೆಂಟ್ ಮಾಡಿರ್ತಾರೆ ಬಿಸ್ನೆಸ್ನಲ್ಲಿ, ಅದನ್ನು ಇವರು ಎಲ್ಲರೂ ಅವ್ರದ್ದೇ ಆಗದೇ ಇರೋವಂಥ ಒಂದು ರೂಲ್ಸ್ ರೆಗ್ಯುಲೇಷನನ್ನು ಫಾಲೋ ಮಾಡಬೇಕಾಗುತ್ತೆ. ಸೊ ಯಾವಾಗ ಅದು ಮಾಡಬೇಕಾಗುತ್ತೆ, ಎಲ್ಲರ ಮಧ್ಯೆ ಕೋಆರ್ಡಿನೇಷನ್ ಇಂಟ್ರಾಕ್ಷನ್ ಕಮ್ಯುನಿಕೇಷನ್ ಬೆಳ್ಕೊಳ್ಳುತ್ತೆ. ಸೊ ಯಾವಾಗ ಕೋಆರ್ಡಿನೇಷನ್ ಇಂಟ್ರಾಕ್ಷನ್ ಕಮ್ಯುನಿಕೇಷನ್ ಬೆಳ್ಕೊಳ್ಳುತ್ತೆ, ಅವಾಗ ಆಟೋಮೆಟಿಕ್ ಆಗಿ ಬಿಸ್ನೆಸ್ನ ನಾವು ನೀಟಾಗಿ ರನ್ ಮಾಡ್ಬೋದು. ಸೊ ದಟ್ಸ್ ವೈ ಯೂಸ್ ಟು ಸೇ ದಟ್ ಆರ್ಗನೈಸೇಷನಲ್ ಕಲ್ಚರ್. ಲೆಟ್ಸ್ ಗೋ ಫಾರ್ ದ ಲಾಸ್ಟ್ ಟಾಪಿಕ್, ಲೀಡರ್ಶಿಪ್. ಲೀಡರ್ಶಿಪ್ ಅಂತಂದ್ರೆ ಗೊತ್ತಿದೆ ಎಲ್ಲಾರನ್ನು, ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ ಅಂತಂದ್ರೆ ಡಿಫ್ರೆಂಟ್ ಲೀಡರ್ಸ್ನು ನೇಮಕ ಮಾಡಿರ್ತಾರೆ. ಒಂದು ಲೀಡರ್ಗೆ ಎಲ್ಲ ಡಿಪಾರ್ಟ್ಮೆಂಟನ್ನು ಕೊಡೋದಿಲ್ಲ, ಹೌದಲ್ವಾ? ಸೊ ಅವಾಗ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್, ಫಿನಾನ್ಸಿಗೆ ಒಂದು ಲೀಡರ್ ಇರುತ್ತೆ, ಮಾರ್ಕೆಟಿಂಗ್ ಒಂದು ಲೀಡರ್ ಇರುತ್ತೆ, ಅಡ್ವರ್ಟೈಸಿಂಗ್ ಒಂದು ಲೀಡರ್ ಇರುತ್ತೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಒಂದು ಲೀಡರ್ ಇರ್ತಾರೆ. ಸೊ ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ಸ್ಗೆ ಡಿಫ್ರೆಂಟ್ ಲೀಡರ್ಸನ್ನು ನೇಮಕ ಮಾಡಿರ್ತಾರೆ. ಸೊ ಲೀಡರ್ಸ್ ಏನಿದೆ, ಲೀಡರ್ಸ್ ಇಟ್ ಹ್ಯಾವ್ ದಿಯರ್ ಓನ್ ಲೀಡರ್, ದ ಲೀಡರ್ ಸೆಟ್ ಗೋಲ್ಸ್ ಅಲಾಂಗ್ ವಿತ್ ದೇರ್ ಎಂಪ್ಲಾಯ್ಸ್ ಆ್ಯಂಡ್ ವರ್ಕ್ಸ್ ಟು ಅಚೀವ್ ಗೋಲ್ಸ್. ಲೀಡರಿನ ಕೆಲಸ ಏನು, ಎಲ್ಲ ಲೀಡರ್ಶಿಪ್ಪಲ್ಲಿ ಇರುವಂಥ ಕೆಲಸ ಟು ಸೆಟ್ ದ ಗೋಲ್ಸ್, ಹೌದಲ್ಲ? ಈಗ ಕಂಪ್ಲೀಟ್ಲಿ ಏನು, ಈಗ ಬಿಸ್ನೆಸ್ ಅಂತಂದ್ರೆ ಇಸ್ ನಥಿಂಗ್ ಬಟ್ ಆಟೋನಮಸ್. ಆಟೋನಮಸ್ ಅಂತಂದ್ರೆ ಏನು, ಅವರು ಒಂದು ಡಿಪಾರ್ಟ್ಮೆಂಟಿಗೆ ಒಂದು ಲೀಡರ್ ಅಂತ ಮಾಡಿದರೆ ಆ ಲೀಡರನ್ನೇ ಏನು ಬೇಕು, ಏನು ಬೇಡ, ಏನು ಒಳ್ಳೆಯದು, ಯಾವುದು ಕೆಟ್ಟದು, ಅದನ್ನು ಅವರಾಗೆ ಪ್ಲ್ಯಾನ್ ಮಾಡ್ಕೊಂಡು ಇರುವಂಥ ಒಂದು ಅಧಿಕಾರ ಅವರಿಗೆ ಆಲ್ರೆಡಿ ಮ್ಯಾನೇಜ್ಮೆಂಟ್ ಅವರು ಕೊಟ್ಟಿರ್ತಾರೆ, ಅದಕ್ಕೆ ನಾವು ಆಟೋನಮಸ್ ಅಂತ ಕರಿತೀವಿ, ಹೌದಲ್ವಾ? ಆಟೋನಮಸ್ ಅಂತಂದರೆ ಅಲ್ಲಿ ಆಗುವಂಥ ಚೇಂಜಸ್ ಎಲ್ಲ, ಲೀಡರ್ಗೆ ಅಧಿಕಾರ ಇದೆ ಅಲ್ಲಿ ಆಗುವಂಥ ಚೇಂಜಸ್ಸನ್ನು ಮಾಡೋದಕ್ಕೆ, ಎಲ್ಲ ರೀತಿಯಾದ ರೈಟ್ಸನ್ನು ಲೀಡರ್ಗೆ ಅವರು ಕೊಟ್ಟಿರ್ತಾರೆ. ಸೊ ಪ್ರಾಫಿಟ್ ಮಾಡಬೇಕು ಅಂದರೆ ಏನು ಇಂಪ್ರೂವ್ಮೆಂಟ್ಸ್ ಬೇಕು, ಲಾಸ್ ಆಗ್ತಾ ಇದೆಯಾ, ಯಾವ ರೀತಿಯಾದ ಒಂದು ಟರ್ನ್ ನಾವು ತೊಗೊಳ್ಬೇಕು, ಯಾವ ಥರ ಟರ್ನ್ ತೊಗೊಂಡು ಯಾವ ರೀತಿಯಾದ ಒಂದು ಪ್ಲ್ಯಾನನ್ನು ಇಂಪ್ಲಿಮೆಂಟ್ ಮಾಡಬೇಕು, ಎ ಟು ಝೆಡ್ ಫುಲ್ ಅಥಾರಿಟಿನ ಮ್ಯಾನೇಜ್ಮೆಂಟ್ ಲೀಡರ್ಸ್ಗೆ ಕೊಟ್ಟಿರ್ತಾರೆ. ಸೊ ಲೀಡರ್ಸಿನ ಫೋಕಸ್ ಏನಾಗಿರಬೇಕು, ಫೋಕಸ್ ಗೋಲ್ ಮಾತ್ರ ಆಗಿರಬೇಕು. ಆ ಗೋಲನ್ನು ರೀಚ್ ಮಾಡೋದಕ್ಕೆ ಏನೆಲ್ಲ ಪ್ಲ್ಯಾನನ್ನು ಚೇಂಜ್ ಮಾಡೋದ, ಇಂಪ್ಲಿಮೆಂಟ್ ಮಾಡೋದ, ಇಲ್ಲ ಕ್ರಿಯೇಟಿವಿಟಿ ಮಾಡೋದ, ಇನ್ನೋವೇಷನ್ ಮಾಡೋದ, ಏನಾದ್ರೂ ಮಾಡೋದಕ್ಕೆ ಇರುವಂಥ ಒಂದು ರೈಟ್ಸ್ ಲೀಡರ್ಗೆ ಮ್ಯಾನೇಜ್ಮೆಂಟಿಂದ ಸಿಕ್ಕಿರುತ್ತೆ. ಇದೊಂದು ಅಡ್ವಾಂಟೇಜ್ ಅಲ್ಲ, ಯಾಕಂದರೆ ಈಗ ಒಂದು ಪ್ಲ್ಯಾನ್ ಆಯಿತು, ಅದು ಇಂಪ್ಲಿಮೆಂಟ್ ಮಾಡಬೇಕು ಅಂದರೆ ಮತ್ತೆ ಟಾಪ್ ಲೆವೆಲ್ ಹತ್ರ ಹೋಗ್ಬಿಟ್ಟು ಸರ್ ಹಿಂಗೆ ಇದೆ, ಆ ಥರ ಇದೆ, ಈ ಥರ ಅಪ್ಲೈ ಮಾಡಬೇಕಾ ಅಂತ ಪದೇ ಅವ್ರ ಹತ್ರ ಹೋಗಿ ಕೇಳುವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಏನೆಲ್ಲ ಚೇಂಜಸ್ ಮಾಡೋಕ್ಕೆ ಮಾಡಬೇಕಾಗಿರುವಂಥ ಒಂದು ಅಧಿಕಾರನ, ಅಥಾರಿಟಿನ ಆಲ್ರೆಡಿ ಮ್ಯಾನೇಜ್ಮೆಂಟ್ ಲೀಡರ್ಸ್ಗೆ ಕೊಟ್ಟಿರ್ತಾರೆ, ಆಟೋನಮಸ್ ಅವ್ರದೇ ಆದ ಒಂದು ಡಿಪಾರ್ಟ್ಮೆಂಟನ್ನು ರನ್ ಮಾಡೋಕ್ಕೆ. ಯಾಕೆಂದರೆ ಎಲ್ಲ ಲೀಡರ್ಸು ಅವ್ರದೇ ಆದ ಒಂದು ಡಿಪಾರ್ಟ್ಮೆಂಟ್ ಮುಂದೆ, ನಾನು ಮುಂದೆ ಬರಬೇಕು ಮುಂದೆ ಬರಬೇಕು ಅಂತ ಟ್ರೈ ಮಾಡ್ತಾ ಹೋಯ್ತು ಅಂದರೆ ಎಲ್ಲರೂ ಒಟ್ಟಿಗೆ ಮಾಡ್ತಾ ಇದ್ರೆ ರಿಸಲ್ಟ್ ಬರೋದು ಎಲ್ಲಿಗೆ, ಆರ್ಗನೈಸೇಷನ್. ಪ್ರಾಫಿಟ್ ಬರೋದು ಯಾರಿಗೆ, ಆರ್ಗನೈಸೇಷನ್, ಹೌದಲ್ವಾ? ಸೊ ಅದೇ ಥರನೇ ಎಲ್ಲ ರೀತಿಯಾದ ಒಂದು ವರ್ಕರ್ಸ್ ಕಮ್ಯುನಿಕೇಟ್ ಮಾಡೋದಾಗಲಿ, ಪ್ಲ್ಯಾನ್ ಇಂಪ್ಲಿಮೆಂಟ್ ಮಾಡೋದಾಗಲಿ, ಡಿಫ್ರೆಂಟ್ ಐಡಿಯಾಸನ್ನು ಯೂಸ್ ಮಾಡೋದಾಗಲಿ, ಎ ಟು ಝೆಡ್ ಇನ್ನ ಒಂದು ಅಥಾರಿಟಿ ಲೀಡರ್ಗೆ ಮ್ಯಾನೇಜ್ಮೆಂಟಿಂದ ಸಿಕ್ಕಿರುತ್ತೆ. ಸೊ ದಿಸ್ ಇಸ್ ದ ಲಾಸ್ಟ್ ಅಡ್ವಾಂಟೇಜಸ್ ಆಫ್ ಡಿವಿಷನಲ್ ಸ್ಟ್ರಕ್ಚರ್. ಸೊ ಈಗ ನಾವು ಕಲ್ತ್ಕೊಂಡಿದ್ದಂಗೆ ಅಡ್ವಾಂಟೇಜಸ್ ಆಫ್ ಡಿವಿಷನಲ್ ಸ್ಟ್ರಕ್ಚರಲ್ಲಿ ಏನಿದೆ, ಅಕೌಂಟಬಿಲಿಟಿ, ಟೀಮ್ ವರ್ಕಿಂಗ್, ರೆಸ್ಪಾನ್ಸಿವ್ನೆಸ್ ಟು ಎಕ್ಸ್ಟರ್ನಲ್ ಚೇಂಜಸ್, ಆರ್ಗನೈಸೇಷನಲ್ ಕಲ್ಚರ್ ಆ್ಯಂಡ್ ಲೀಡರ್ಶಿಪ್. ಇದಿಷ್ಟನ್ನು ನಾವು ಅಳವಡಿಸ್ಕೊಂಡು ಹೋಗ್ತಾ ಇದ್ರೆ ಬಿಸ್ನೆಸ್ನಲ್ಲಿ ಯಾವುದೇ ರೀತಿಯಾದ ಒಂದು ಕಾನ್ಫ್ಲಿಕ್ಟ್ಸ್ ಅಥವಾ ಬ್ಯಾರಿಯರ್ಸನ್ನು ನಾವು ಫೇಸ್ ಮಾಡೋದು ಆಗಲ್ಲ, ಫೇಸ್ ಮಾಡೋದಕ್ಕೂ ಬರೋದಿಲ್ಲ. ಸೊ ದಿಸ್ ಇಸ್ ದ ಅಡ್ವಾಂಟೇಜಸ್ ಆಫ್ ಡಿವಿಷನಲ್ ಸ್ಟ್ರಕ್ಚರ್. ಇನ್ ನೆಕ್ಸ್ಟ್ ಕ್ಲಾಸ್ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೈನ್ ಯು ದ ಡಿಸ್ಅಡ್ವಾಂಟೇಜಸ್ ಆಫ್ ದ ಡಿವಿಷನಲ್ ಸ್ಟ್ರಕ್ಚರ್. ಓಕೆ, ಥ್ಯಾಂಕ್ ಯು.